ಮಗಳಿಗೆ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇರೋದು. ಕೆಳಗಡೆ ಬಂದು ನೋಡಿದ್ರೆ ಫುಲ್ ನೀರು ತುಂಬ್ಕೊಬಿಟ್ಟಿದೆ. ಯಪ್ಪ ಹೆಂಗೆ ನೀರು ತುಂಬಿದೆ ನೋಡಿ. ಓಹ್ ಇಲ್ಲಿ ನೋಡಿ ಹೆಂಗೆ ಬಬಲ್ಸ್ ಹೆಂಗೆ ಬರ್ತಾ ಇದೆ. ಮಳೆ ಬಿಡೋ ಲಕ್ಷಣ ಅಂತೂ ಕಾಣಿಸ್ತಾ ಇಲ್ಲ. ಫುಲ್ ಗುಡುಗು ಮಿಂಚು ಎಲ್ಲ ಆಗ್ತಾ ಇದೆ. ಅಪಾರ್ಟ್ಮೆಂಟ್ ಒಳಗಡೆ ಹೆಂಗೆ ನೀರು ತುಂಬಿದೆ ನೋಡಿ. ಓಹೋಹೋ ತುಂಬ ಭಯ ಆಗೋಯ್ತು ನನಗೆ. ಯಪ್ಪ ದೇವ್ರೇ. ಏನಪ್ಪ ಬೆಂಗಳೂರಿಗೆ ಇಷ್ಟು ಮಳೆ ಬರ್ತಾ ಇದೆ, ಏನಪ್ಪ ಮಾಡೋದು. ಚಂದ್ರಮ್ಮ ಚುಪ್ಕೆ. ನಾವು ಚಿಕ್ಕವರಿದ್ದಾಗ ಮಳೆಯಲ್ಲಿ ಹಿಂಗೆ ಆಡ್ತಾ ಇದ್ದಿದ್ದು ಸ್ಕೂಲ್ಗೆ ಹೋಗುವಾಗ. ಆವಾಗೆಲ್ಲ ಪ್ರೈಮರಿಯಲ್ಲಿ ಸ್ಕೂಲ್ ಬಸ್ ಏನೂ ಇರಲಿಲ್ಲ ನಮಗೆ. ನಡ್ಕೊಂಡೇ ಹೋಗಬೇಕು. ಅಮ್ಮನ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಆವಾಗ ಹಿಂಗೆ ಆಡ್ತಾ ಇದ್ದಿದ್ದು ನಾವು. ಡ್ಯಾಡಿ ಹಾಂ